Ladies and gentlemen, and my dear children, please join me in extending a warm welcome to our esteemed guests. We are honored to have with us this evening Mr. L.Y. Rajesh, a diligent police inspector of the Lokayukta Special Investigation Team. He's an police inspector of the Lokayukta Special Investigation Team and Reverend Father Amarnath Dinesh Roy, accompanied by our distinguished principal, Mrs. Immaculate. We also have with us Mrs. Jayalakshmi, the parent representative of our school. Let's give them a hearty round of applause and welcome them. Light dispels darkness from our life. Light signifies God's true presence in our midst. Today, as we reflect on the theme, celebrating India's rich culture, we pray for this feeling of togetherness among all of us, that we all may be one. For this, we have to move from untruth to truth, darkness to light, and death to immortality. May I call upon the dignitaries, Mr. L.Y. Rajesh, Reverend Father Amarnath Dinesh Roy, and Mrs. Immaculate, the principal, to light the lamp. In the same way, when we sing the school anthem, to learn the art of good life, here we come to Sophia, we get a feeling that we are all Sophians belonging to a large family, the Sophia family. Let's now stand and sing the school anthem together. May I request all of you to kindly stand for the anthem. Learn the art of good life. Here we come to Sophia. Train and shape our character. Here we come to Sophia. Shoulder the responsibility. Here we come to Sophia. Discover. Sophia School, the temple of wisdom. Sophia, Sophia, Sophia School. Sophia School, the temple of wisdom. Punctuality is our image. Sophia image. Solidarity, our passion. Sophia passion. Sophian vision. To learn the art of good life. Here we come to Sophia. Train and shape our character. Here we come to Sophia. Shoulder the responsibility. Here we come to Sophia. Discover. Sophia, Sophia's train and
Christian. Sophia, Sophia, Sophia's cool. Sophia's cool, the temple of Christian. Hands down and kindly be seated. India is a land of various religions. Every religion has its own sacred scripture which points to the one and the same reality, God the Creator. Now we are going to listen to the readings from the holy scriptures of Christianity, Hinduism and Islam. All three readings will communicate to us the true meaning of the theme of the annual day. May I call upon Mrs. Jeeva Kumari, Mrs. Suman and Mrs. Kausar to read the verses from the holy scriptures. A reading from the Holy Bible, Romans chapter 12, 1 to 21. I appeal to you therefore, brothers and sisters, by the mercies of God, to present your bodies as a living sacrifice, holy and acceptable to God, which is your spiritual worship. Do not be conformed to this world, but be transformed by the renewal of your mind, that by testing you may discern what is the will of God, what is good and acceptable and perfect. For by the grace given to me, I say to everyone among you, not to think of himself or herself more highly than he or she ought to think, but to think with sober judgment, each according to the measure of faith that God has assigned. For as in one body we have many members, and the members do not all have the same function, so we, though many, are one body in Christ, and individually members one another. Amen. Upanishad, chapter 6, verse 70. Udarah peshalacharah sarvacharanuvrittiman antah sangha parityagi bahih sambharavaniva antarvairagyamadaya bahirashonmukhe hitah. Meaning, you should continue putting efforts and be caring towards everyone, while being kind and following the highest ideals under every possible circumstances. Behave with everyone in the best possible manner and be free of malice within your own conscience. A reading from Holy Quran, chapter 49, verse 13. Ya ayyuhan nasu inna khalaqnakum min zakariyo wa unsa wa ja'alnakum shuban wa khaba'il lita'arafu inna akramakum indallahi atkhakum innallaha alimun khabir. Meaning, O mankind, indeed we have created you from male and female and made you peoples and tribes that you may know one another. Indeed, the most noble of you in the sight of Allah is the most righteous of you. Indeed, Allah is knowing and acquainted. As we gather here on this special day of celebration, we seek your blessings and guidance. Bless our school, management, staff and students. May this day be a reflection of the hard work, dedication and talents that fill our school community. Grant us the wisdom to learn from our experiences, the strength to overcome challenges, and the joy to celebrate our achievements. May the spirit of unity and friendship prevail among us, creating a nurturing environment for growth and learning. We express gratitude for the opportunities bestowed upon us and ask for your continued blessings on our academic journey. May this celebration be a reminder of the positive impact we can make together. Bless this gathering, our school, and all those who have contributed to making this year a success. In God's name we pray, Amen. Namo Lumaya Devani.
evening, everyone. Esteemed chief guest, Mr. L. Y. Rajesh and Reverend Father Amarnath Dinesh Roy, respected teachers, parents, and my dear students. It is with great pleasure that I stand before you today as your principal to celebrate our school's annual day. This is not just a day, but a celebration of the year-long achievements and a time to bask in the glory of our triumph. I am delighted to welcome you all to this special occasion. We are here today after almost 4 years to celebrate. During the pandemic, our children lost a precious part of their childhood where they could have spent time learning, playing, and developing their talents. They had to spend their time locked up at home with no socialization and with extended exposure to technology. When school opened and our students came back to us, we could understand how much they had lost in every aspect of their life. Ever since then, the entire SOFIAN team has put in all their efforts to give every child a chance at regaining everything that they have lost. So this annual day holds a very special place in our hearts, as it is a testament to the hard work, perseverance, and dedication we have put in throughout the year. It's a reflection of the vibrant educational and co-curricular accomplishment we have achieved together. The commendable performance of our students in academics, sports, and extracurricular activities are a testimony to our school's development approach. Our teachers have been the backbone of this comprehensive and multifaceted growth. They have been the guiding stars leading our students towards knowledge, wisdom, and a promising future. Their commitment and relentless efforts have always brought the best out of our students. I would like to take this opportunity to express my profound gratitude towards our diligent teaching staffs and non-teaching staffs. But the annual day is not just about celebrating achievements. It is also about setting new goals and marching towards them with unwavering determination. We are committed to nurturing young minds to inspire them to think, learn, achieve, and eventually become successful and responsible individuals. In the coming academic year, we will further our efforts to provide our students with an environment that is more conducive to learning and growth. We have made significant progress in integrating technology into our teaching methods. We believe that the use of technology can greatly enhance, continue to strive to make our classrooms more interactive and livelier. I believe that our school is not just a place for formal education, but a place where students grow as individuals. It is a place where their inner potential is nurtured and where they learn the values of respect, integrity, and responsibility. In the coming years, we will emphasize more on character building along with academic and non-academic achievements. As I look forward to the next academic year, I am filled with hopes and aspirations. I am confident that our students will continue to strive for excellence, make the most of the opportunities presented to them, and make us proud of their accomplishment. In conclusion, I would like to extend my sincere thanks to all the parents who have supported us in our journey. Your trust and cooperation have been instrumental in our success. Together, we can shape the future of our children and equip them with the skills and knowledge
necessary to excel in ever-changing world. Finally, to our brilliant students, remember that each one of you is unique and has the potential to achieve greatness. Keep learning, keep growing, and keep striving for excellence. Before I finish, I want to leave you with a simple but inspiring quote that says, I feel it is possible for ordinary people to choose to be extraordinary. Thank you once again. Welcome to our annual day celebration. Let's revel in the spirit of achievement and look forward to an exciting future filled with endless possibilities. God bless you all. May I request our dear principal, Mrs. Immaculate, to present the report now. Annual report 2023-24. But I would like to tell you that is the 2 years during the pandemic and just after finishing the pandemic and when we were back to school, we had the 10th standard graduation that was for the batch 21-22. We had our chief guest, Mr. Arun Chakravarti, IPS, Additional Director General of Police, Internal Security Force, and we had Father Roy, who was present there to bless our students. And this is the next year, 22-23 batch. Our chief guest was Reverend Father Divyapol and Mrs. Amsa, the soft skill trainer. And then we ended up that year with a prize distribution. This is the present academic year 23-24, where our 10th standard children had the meditation classes in the month of May. Animation program for teachers before we began the year. Beginning of the new academic year. Invest teacher ceremony, where our students were elected to be leaders. Talent exhibition, where the new students display their talents. English recitation competition for class 1 to 5. Parents teachers meeting after the FA1. Kannada recitation competition for class 1 to 5. Literary club quiz for class 3 to 10. Hindi recitation competition for class 1 to 5. Independence Day celebration. Our chief guest was Mrs. Julia Mahapatra, IAS, Deputy Director General, Department of Telecommunication, Director General, Department of Telecom, Ministry of Communication, New Delhi. Pyramid making competition for kindergarten. That is for kindergarten, that is LKG, nursery, and UKG. Cluster level sports meet. That is inter school competition. Taluk level sports, where one of our students by name Shakti had won the second place. Drawing competition from class 1 to 5. Poster making competition from class 6 to 10. Fancy dress competition from class 1 to 5. School picnic to GRS Fantasy Park from class 7 to 10. School picnic to Greenwoods Resort from class 1 to 3. Kindergarten picnic was to the place called Funky Monkey. School picnic to Jollywood from class 4 to 6. Max and Science Club quiz
coloring competition for kindergarten. Again, it was for the KG class, nursery, LKG and UKG. Drawing competition for class 6 to 10. Parents teachers meeting, essay 1 after the finishing of essay 1 exams. Animation counseling session for class 10 parents. Karnataka Rajyotsava celebrations. High school students participating in inter-school fest at the Bangalore International School. English storytelling competition for class 1 to 5. High school students participating in inter-school fest at Candor International School. Children's Day celebration. Fancy dress competition for kindergarten. Upcoming events. This is still, we have 4 months left. So during this period, we will be having all these programs. That is best out of waste competition for high school, greeting card making competition, crown making competition for class 3 to 5, Christmas program, kindergarten annual day, class 10th graduation, annual prize distribution, and farewell for class 10. Thank you. Some good news for all of you. That is, the school is relaunching its website today. Indeed, it's a proud moment for all of us. We are immensely grateful to Mr. Ronald for his love and commitment in making it a reality. He has spent many sleepless nights to get it done. May I now request Mr. Ronald on stage to brief to us about this website. Hi, good evening, one and all. So we decided to revamp the school website where we believe that Sophia School needs a new online realm. Okay, so we wanted where knowledge meets connectivity. So here's a year to virtual exploration, collaboration, and academic excellence. We have a gist of the video of what the website is all about. It helps showcase the events of the school and connects the family to the children online. It's a nice initiative taken, and we are all going to be updated with all the details. So definitely deserves a thunderous clap. Thank you for the cooperation. May I kindly request our dignitaries to come on stage, please. Respect and honor to all our dignitaries. May I call upon Mr. Aurang Pasha and Mrs. Radhika Subramaniam on stage. Thank you.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿರುವಂತಹ ಎಲ್ ವೈ ರಾಜೇಶ್ ಅವರಿಗೆ ಮೊದಲಿಗೆ ಧನ್ಯವಾದಗಳು. ಎಲ್ ವೈ ರಾಜೇಶ್ ಅವರು 3/9/1972 ಕೋಲಾರ ಜಿಲ್ಲೆಯ ಮುಳಬಾಗಿನಲ್ಲಿ ಶ್ರೀ ಪಿ ವಿ ಲಕ್ಷ್ಮಯ್ಯ ಹಾಗೂ ಶ್ರೀಮತಿ ಯಲ್ಲಮ್ಮರವರ ಪುತ್ರನಾಗಿ ಜನಿಸಿದರು. ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಬಿ ಎ ಶಿಕ್ಷಣ ಮುಗಿಸಿ ಬೆಂಗಳೂರಿನ ಎಸ್ ಜೆ ಆರ್ ಲಾ ಕಾಲೇಜಿನಲ್ಲಿ ಎಲ್ ಎಲ್ ಬಿ ಶಿಕ್ಷಣ ಮುಗಿಸಿದ್ದಾರೆ. ಮೊದಲಿಗೆ 1998 ಬೆಂಗಳೂರು ನಗರದಲ್ಲಿ ವಕೀಲ ವೃತ್ತಿಯನ್ನು ಆರಂಭಿಸಿ 2002 ಪಿ ಎಸ್ ಸಿ ಆಗಿ ಪೊಲೀಸ್ ಇಲಾಖೆಗೆ ಸೇರ್ಪಡೆಗೊಳ್ಳುತ್ತಾರೆ. ವೀರಪ್ಪನ್ ಕಾರ್ಯಾಚರಣೆ ಸಹ ಸ್ಪೆಷಲ್ ಟಾಸ್ಕ್ ಫೋರ್ಸ್ನ ಆಫೀಸರ್ ಆಗಿ ಸಹ ಕರ್ತವ್ಯವನ್ನು ಮಾಡಿದ್ದಾರೆ. 2007 ಪದೋನ್ನತಿ ಪಡೆದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನ ಪೊಲೀಸ್ ಠಾಣೆಯಲ್ಲಿ ತಮ್ಮ ಕರ್ತವ್ಯವನ್ನು ಆರಂಭಿಸುತ್ತಾರೆ. ಹಲವಾರು ಕಡೆ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸಿ ಪ್ರಸ್ತುತ ಬಂಡೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಕೇವಲ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸದೆ ಹಲವಾರು ರೀತಿಯ ಸಾಮಾಜಿಕ ಕೆಲಸಗಳನ್ನು ಸಹ ಮಾಡುತ್ತಿದ್ದಾರೆ. ಸ್ವತಃ ಖರ್ಚಿನಲ್ಲಿಯೇ 27 ಆಟೋ ಚಾಲಕರಿಗೆ ಅನೇಕಲ್ನಲ್ಲಿ ವಾಹನ ಚಾಲನ ಪರವಾನಗಿ ಕೊಡಿಸಿರುವುದು, ತಾವು ಕರ್ತವ್ಯ ನಿರ್ವಹಿಸಿದ ಎಲ್ಲ ಕಡೆಗಳಿಂದ ಸರ್ಕಾರಿ ವಿದ್ಯಾರ್ಥಿ ನಿಲಯಗಳಿಗೆ ತಾವೇ ಸ್ವತಃ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆರಿಸಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲು ಪುಸ್ತಕಗಳನ್ನು, ದಿನಪತ್ರಿಕೆಗಳನ್ನು, ಕ್ರೀಡಾ ಸಾಮಗ್ರಿಗಳನ್ನು ಸಹ ನೀಡಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೂ ಸಹ ಅವರ ಭವಿಷ್ಯ ನಿರ್ಮಾಣಕ್ಕೂ ಸಹ ಸಹಕಾರಿಯಾಗಿದ್ದಾರೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ಎಚ್ ಎಸ್ ಆರ್ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಇವರ ಕಾರ್ಯಕ್ಷಮತೆಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಸಹ ಅಳವಡಿಸಲಾಯಿತು. ಇಷ್ಟಲ್ಲದೆ ಪ್ರತಿ ವರ್ಷ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಗಣಿತ ಹಾಗೂ ಇಂಗ್ಲಿಷ್ ವಿಷಯದಲ್ಲಿ ಅನುತ್ತೀರ್ಣರಾಗುತ್ತಿರುವುದನ್ನು ಗಮನಿಸಿದ ಇವರು ದಾರಿದೀಪ ಫೌಂಡೇಶನ್ ಎಂಬ ಸಂಸ್ಥೆಯನ್ನು ಆರಂಭಿಸಿ ನುರಿತ ಶಿಕ್ಷಕರಿಂದ 2 ಕಾಲ ಉಚಿತವಾದ ತರಬೇತಿ ನೀಡಿ ಮಕ್ಕಳ ಭವಿಷ್ಯಕ್ಕೆ ಇವರು ಸಹ ದಾರಿದೀಪದಂತೆ ಕಾಣಿಸಿಕೊಂಡಿದ್ದಾರೆ. ರಸ್ತೆ ಅಪಘಾತಗಳಲ್ಲಿ ಗಾಯಾಳುಗಳ ಜೀವ ಉಳಿಸುವ ಸಂಬಂಧ ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಎಮರ್ಜೆನ್ಸಿ ಆಕ್ಸಿಡೆಂಟ್ ರಿಲೀಫ್ ಫಂಡ್ ಎಂಬುದನ್ನು ನಿರ್ಮಿಸಿ ಉಚಿತ ಚಿಕಿತ್ಸೆ ಸಹ ನೀಡುತ್ತಿದ್ದಾರೆ. ಇಷ್ಟಲ್ಲದೆ ಪರಿಸರ ಕಾಳಜಿಯನ್ನು ಅರಿತಿರುವ ಇವರು ಅತ್ತಿಬೆಲೆ ವೃತ್ತದಲ್ಲಿ ಸುಮಾರು 2,000 ಹೆಚ್ಚು ಗಿಡಗಳನ್ನು ನೆಟ್ಟು ಅವುಗಳ ಪೋಷಣೆಗೆ ಸಹ ಗಮನಹರಿಸಿದ್ದಾರೆ. ಇದರ ಜೊತೆಗೆ ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಸರಹದ್ದಿನಲ್ಲಿರುವಂತಹ ಪರಿಭಾಷಿಕರಿಗೂ ಸಹ ಕನ್ನಡ ಕಲಿಸುವ ಸಲುವಾಗಿ 30 ಕನ್ನಡ ಕಲಿಸಿರಿ ಎಂಬ ಪುಸ್ತಕವನ್ನು ವಿತರಣೆ ಮಾಡಿ ಕನ್ನಡ ಕಲಿಯಲು ಸಹ ಉತ್ತೇಜನ ನೀಡಿದ್ದಾರೆ. ಪ್ರತಿ ವರ್ಷ ಅವರ ಧರ್ಮಪತ್ನಿಯಾದ ಶ್ರೀಮತಿ ರಶ್ಮಿರವರೊಂದಿಗೆ ಸೇರಿ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರನ್ನು ದತ್ತು ಪಡೆದು ಅವರ ವಿದ್ಯಾಭ್ಯಾಸಕ್ಕೂ ಸಹ ಆರ್ಥಿಕ ನೆರವು ನೀಡುತ್ತಿದ್ದಾರೆ. ಪ್ರಸ್ತುತವಾಗಿ ಬಂಡೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದರ್ಪಣ ಎಂಬ ಹೊಸ ಆ್ಯಪನ್ನು ಜಾರಿಗೆ ತರಲಾಗಿದೆ. ಈ ಆ್ಯಪ್ ಮೂಲಕ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಆ ಸಮಸ್ಯೆಗಳಿಗೆ ಪರಿಹಾರ ಸಹ ಇವರು ನೀಡುತ್ತಿದ್ದಾರೆ. ಇಷ್ಟೆಲ್ಲ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ನಿರ್ವಹಿಸಿದ ಇವರಿಗೆ ಹಲವಾರು ರೀತಿಯ ಪ್ರಶಸ್ತಿಗಳು ಸಹ ಲಭಿಸಿವೆ. ಅವುಗಳಲ್ಲಿ ಪ್ರಮುಖವಾಗಿ 2015 ಮೌರ್ಯ ಪ್ರಶಸ್ತಿ, 2016 ಮುಖ್ಯಮಂತ್ರಿಗಳಿಂದ ಚಿನ್ನದ ಪದಕ ಪಡೆದಿದ್ದಾರೆ. 2016 ಎಫ್ ಎಂ ರೇಡಿಯೋ ವತಿಯಿಂದ ವರ್ಷದ ಕನ್ನಡಕ ಪ್ರಶಸ್ತಿ, 2017 ಕರ್ನಾಟಕ ಸರ್ಕಾರದ ವತಿಯಿಂದ ಜೀವರಕ್ಷಕ ಪ್ರಶಸ್ತಿ ಹಾಗೂ 2018 ಕೇಂದ್ರ ಗೃಹ ಇಲಾಖೆಯಿಂದ ಎಕ್ಸಲೆನ್ಸಿ ಇನ್ವೆಸ್ಟಿಗೇಷನ್ ಅವಾರ್ಡ್ ಸಹ ಇವರಿಗೆ ಲಭಿಸಿದೆ. ಇಂತಹ ಅಧಿಕಾರಿಗಳು ನಮ್ಮ ಈ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವುದು ನಮ್ಮೆಲ್ಲರ ಅದೃಷ್ಟವೇ ಎಂದು ಹೇಳಬಹುದು. ಇವರ ಬಗ್ಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಐ ಕಾಲ್ ಅಪಾನ್ ಮಿಸಸ್ ಹರ್ಷ and Mrs. Irene to present Mr. L.Y. Rajesh with a sapling and a memento. Sir, we truly appreciate your presence here. Next.
As we gather here today to celebrate our annual day, it is my profound honor to extend and welcome a very special guest, Reverend Father Amarnath Dinesh Roy. Father Roy's presence today is not just an honor, but a blessing to us all. Father was ordained in 2001 and became a priest for the Archdiocese of Bangalore. He worked with the youth as youth director, parish priest in three places. Father is the manager and the correspondent of St. Aloysius Middle School. He is also the dean of the St. Francis Xavier Cathedral. Father has done his MPhil in psychology. Father Roy, we are grateful for your presence, which symbolizes the encouragement and support we seek in our endeavors to make a positive impact in the world. I request Mrs. Irene and Mrs. Harsha to present Reverend Father with a sapling and a memento as a token of our appreciation. Thank you, Father, for accepting our invitation. We also have with us on stage Mrs. Jayalakshmi, our parent representative. We appreciate your presence here, ma'am. Mrs. Harsha will now present Mrs. Jayalakshmi with a sapling as a token of our gratitude. No introduction. Her radiant smile and encouraging words make the impossible possible. She is none other than our backbone of our school, our most loving and giving principal, Mrs. Immaculate. Ma'am, you are truly the guiding light in our life. Mrs. Irene will present ma'am with a sapling. Thank you, dear ma'am, for all that you do for us here at Sophia School. Thank you to all our dignitaries once again. Time to listen to an eminent person, Mr. L. Y. Rajesh, who is the chief guest of today's event. May I now humbly request, sir, to enlighten us from his experience as he holds an important office in Lokayukta. He is a powerful educator who has taken pain to educate the youth of Karnataka, especially the deprived ones, because he deeply believes that education can transform life of people. He will also give away the academic awards after the message for the students of first to the fifth standard who secured first rank in the last academic year. And the award ceremony will be assisted by Mrs. Annie Udia and Mrs. Narmada. Sir, kindly speak to us. How many of you can't follow Kannada? Kindly raise your hands. ನಾನೇನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ಕರ್ಮ. ನಾನೇನು ಮಾಡೋಕ್ಕಾಗ, ಕಲಿಬೇಕು. ಬಂದಿದ್ದೀರಾ, ಇಷ್ಟು ವರ್ಷದಿಂದ ಇಲ್ಲಿದ್ದೀರಾ. ಯಾರಿಗೆ ಬರಲ್ಲ ಅವರು ಪಕ್ಕದಲ್ಲಿರೋನ ಕೇಳ್ಕೊಳ್ಳಿ ಏನು ಹೇಳ್ತಿದಾರೆ ಅಂತ ಅವ್ರು ಹೇಳ್ತಾರೆ. ಮಕ್ಕಳಲ್ಲಿ ಈಗ ಒಂದ್ಸಲ ಸ್ಟ್ರೈಟಾಗಿ ಕೂತ್ಕೋಬೇಕು, ಇನ್ನೂ ವಯಸ್ಸಾಗಿಲ್ಲ. ಒಂದ್ಸಲ ಸ್ಟ್ರೈಟಾಗಿ ಕೂತ್ಕೊಳ್ಳಿ ನೋಡೋಣ. ಏನು ಆಗ್ಲಿಂದ ಇದೇನು ಸ್ಕೂಲ್ ಡೇ ಫಂಕ್ಷನ್ ಅಂದರೆ ಏನು ಸೌಂಡು, ಏನು ಗಲಾಟೆ, ಎಷ್ಟು ವಿಜಿಲು ಚಪ್ಪಾಳಿರ್ಬೇಕಲ್ಲ, ಅಷ್ಟು ಡಲ್ಲ ಕೂತಿದಾರಲ್ಲ ಎಲ್ಲ. ಎಲ್ಲೋ ಫುಲ್ ಯಾವುದೋ ಸಕ್ಕ ಸೀರಿಯಸ್ಸಾಗಿ ಕ್ಲಾಸ್ ರೂಮ್ ಎಕ್ಸಾಮ್ ಬರೆಯೋ ಥರ ಕೂತಿರ ಪೇರೆಂಟ್ಸನ್ನು ಒಬ್ಬೊಬ್ಬ ಅಂತ ಆಗ್ಲಿಂದ ಅಷ್ಟು ಸೈಲೆಂಟಾಗಿ ಆ ಫೀಲಲ್ಲಿ ಕೂತಿದ್ರಲ್ಲ ನೀವೆಲ್ಲ. ಯಾಕೆ
ನಿಮ್ಮ ಸ್ಕೂಲ್ ರಿಪೋರ್ಟ್ ಇದ್ದಾಗ ಖುಷಿ ಇಲ್ವಾ? ಒಂದೇ ಒಂದು ವಿಜಿಲ್ ಕೂಡ ಕೇಳಿಸ್ಕೊಳ್ಳಿಲ್ಲ, ಯಾಕೆ ಟ್ಯಾಲೆಂಟ್ ಇರೋ ಯಾರು ಇಲ್ವಾ? ಹಾಂ, ಈಗ ಬರ್ತಾ ಇದೆ, ಈಗ ಗೊತ್ತಾಗುತ್ತೆ ಏರಿಯಾನಲ್ಲಿ ಒಂದು ಸ್ಕೂಲ್ ಡೇ ನಡೀತಾ ಇದೆ ಅಂತ. ಇಲ್ಲ, ಅದು ಇಷ್ಟು ಸೈಲೆಂಟ್ ಆಗಿದ್ರೆ ಯಾರು ಎಕ್ಸಾಮ್ ಬರೆದ್ಬಿಟ್ಟು ಅವ್ರು ಎಲ್ಲ ಪೇರೆಂಟ್ಸು ಮುಖ ಎಲ್ಲ ಹಿಂಗೆ ಇಟ್ಕೊಂಡು ಅನ್ಕೊಡ್ತಾರೆ. ಎಲ್ಲಿ ಈಗ ಒಂದ್ಸಲ ಹೊಡಿದ್ರಿ ವಿಜಿಲ್ ನೋಡೋಣ, ಹೆಂಗೆ ಹೊಡಿತೀರ? ಓ, ಫುಲ್ಲಿ ಟ್ಯಾಲೆಂಟೆಡ್ ಇದ್ದಾರೆ. ವೆರಿ ಗುಡ್, ವೆರಿ ಗುಡ್. ಓಕೆ, ಈಗ ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು, ಈಗ ಸ್ವಲ್ಪ ಸ್ಟ್ರೈಟಾಗಿ ಕೂತ್ಕೋಬೇಕಲ್ಲ. ನೋಡೋಣ, ನೋ ಪ್ರಾಬ್ಲಮ್, ಚೆನ್ನಾಗಿ ಹೊಡಿದಿರ ವಿಜಿಲ್. ವಿಜಿಲ್ ಹೊಡೋ ಅನ್ಕೊಂಡ್ರೆ ನನಗೆ ಇಷ್ಟ, ಯಾಕೆ ಅಂದರೆ ನಾನು ಕಾಲೇಜಲ್ಲಿದ್ದಾಗ ತುಂಬ ಟ್ರೈ ಮಾಡಿದೆ, ಬರಲಿಲ್ಲ ನನಗೆ. ಅದಕ್ಕೂ ಟ್ಯಾಲೆಂಟ್ ಬೇಕು ಅಂತ ಅವಲ್ಲ ಗೊತ್ತಾಗಿದ್ದು, ಅಷ್ಟು ಈಸಿ ಅಲ್ಲ ಅಂತ. ಆಮೇಲೆ ಈಗ ಹಲೋ, ನೀವೆಲ್ಲ ಕಲ್ಕೂತಿದ್ದೀರಾ? ಏ ಬರ್ರ ಈ ಕಡೆ, ಆಮೇಲೆ ಹೋಗಿರಿ ಅಂತ ಕಮ್ಮಿ. ಪಾಪ ಆಗಲಿಂದ ಕಷ್ಟ ಪಡ್ಕೊಂಡು ನೋಡ್ತಾಯಿದ್ದೀರಾ. ಓಕೆ, ನನಗೆ ಈ ಸ್ಕೂಲ್ ಡೇಗೆ ಬಂದ್ಬಿಟ್ಟು ನನ್ಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಮಕ್ಕಳಿಗೆ ಮಾತಾಡ್ಬೇಕಾ ಇಲ್ಲ ಪೇರೆಂಟ್ಸಿಗೆ ಮಾತಾಡ್ಬೇಕಾ ಅಂತ. ಆ ರೀತಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ, ಹಾಂ ಯಾರಿಗಪ್ಪ, ಇಬ್ಬರಿಗೂ ಸೇರಿಸಿ ಮಾತಾಡೋಣ. ಆಯ್ತು ತಗೊಳ್ಳಿ, ಇಷ್ಟೊತ್ತು ಎಷ್ಟು ಟೈಮ್ ಈಗ? ಓ ಪಲೋ, ಇನ್ನೂ ಟೈಮ್ ಇದೆ, ಯಾರಿಗೂ ಇನ್ನೂ ಸೇರಿಯಲ್ ಟೈಮ್ ಆಗಿಲ್ಲ ಅನಿಸುತ್ತೆ. ಇಲ್ಲಾಂದರೆ ಅಮ್ಮನೆಲ್ಲ ಫುಲ್ ಟೆನ್ಷನಲ್ಲಿ ಇರ್ತಾರೆ ಮನೇಲಿ, ನೀವುಗಳು ಬಂದರೂ ನಿಮ್ಗೆ ಊಟ ಕೊಡೋದು ಬಿಟ್ಬಿಟ್ಟು ಅಲ್ಲಿ ಸೀರಿಯಲ್ಲೇ ನೋಡ್ತಾ ಇರ್ತಾರೆ, ಏನಾಯಿತು ಅತ್ತೆ ಸೊಸೆಗೆ ಏನು ನಡೀತಾ ಇದೆ, ಅವ್ನ ಗರ್ಲ್ಫ್ರೆಂಡ್ಗೆ ಹೆಂಡತಿಗೆ ಏನು ನಡೀತಾ ಇದೆ, ಇವರಿಬ್ಬರದ್ದು ಇನ್ನೂ ಅಲ್ಲೇ ನಡೀತಾ ಇದೆಯಾ ಇಲ್ಲೋ ಅಂತ ಒಂದು ವಾರ ಬಿಟ್ಟು ನೋಡಿದ್ರೆ ತಿರ್ಗಿ ಅಲ್ಲೇ ಇರ್ತಾರೆ ಅವರು. ನೀನು ಇವಳು ಮದುವೆ ಆಗ್ತಾನೆ ಇಲ್ಲೋ ಅಂತ, ಅದು ಯಾರೋ ಹುಡುಗನ ಬೇರೆ ತೋರಿಸ್ತಾರೆ ಯಾವುದೋ ಸೀರಿಯಲ್, ಇನ್ನೂ ಮೀಸೇನೇ ಬಂದಿಲ್ಲ ಅವ್ನು ಮದುವೆ ಗಂಡು ಅಂತ. ಅಯ್ಯೋ ದೇವ್ರೆ ಅಂತ ಅನ್ಕೊಂಡ್ವಿ ಅಲ್ವಾ. ತುಂಬ ಇಂಪಾರ್ಟೆಂಟು. ಈಗ ನಾವು ಯಾವ ಮಂತಲ್ಲಿ ಇದ್ದೀವಿ, ಇವತ್ತೆಷ್ಟು ಡೇಟು? ಡಿಸೆಂಬರ್ ಫಸ್ಟು. ನಿಮ್ಮ ಸ್ಕೂಲ್ ರಿಪೋರ್ಟಲ್ಲಿ ನೋಡಿದೆ, ಆಟ ಆಡಿದ್ರಿ, ಟ್ರಿಪ್ ಹೋಗಿದ್ರಿ, ಎಲ್ಲ ಫನ್ ಆಯಿತು. ಈಗ ಡಿಸೆಂಬರ್, ಜನವರಿ, ಫೆಬ್ರವರಿ ಅಂತಂದರೆ ನಿಮಗೆ ಇನ್ನೇನು ಎಕ್ಸಾಮ್ ಟೈಮ್ ಸ್ಟಾರ್ಟ್ ಆಗುತ್ತೆ. ಎಕ್ಸಾಮ್ ಟೈಮ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮಕ್ಕಳು ಓದ್ಕೋಬೇಕು. ಮಕ್ಕಳು ಓದ್ಕೋಬೇಕು ಅಂದರೆ ಹಿಂಗೆ ಓದ್ಕೋತಾರೆ. ನಾನೊಂದ್ಸಲ ಟ್ರೈನಲ್ಲಿ ಹೋಗ್ತಾ ಇದ್ದೆ, ಅಲ್ಲೆಲ್ಲ ಆಟ ಆಡ್ಕೊಂಡಿದ್ರು ಎಲ್ಲ ಮಕ್ಕಳೆಲ್ಲ, ನನ್ನ ಮಗನು ಮೊಬೈಲಲ್ಲಿ ಏನೋ ಉಚ್ಚುತ್ತಾ ಇದ್ದ, ಇನ್ನೊಂದಿಬ್ಬರೆಲ್ಲ ಇದ್ದರು. ಅಲ್ಲಿ ನೋಡಿದ್ರೆ ಎದುರುಗಡೆ ಇಬ್ಬರು ಮಕ್ಕಳು ಮತ್ತು ಅಪ್ಪ ಅಮ್ಮ ಕೂತಿದ್ರು, ನಾಲ್ಕು ಜನ ಒಂದೊಂದು ಬುಕ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಟ್ರೈನಲ್ಲಿ ಒನ್ ಅವರ್ ಆಯಿತು, ಟೂ ಅವರ್ಸ್ ಆಯಿತು, ಬುಕ್ ಓದ್ತಾನೆ ಇದ್ರು. ನನಗೆ ಆಶ್ಚರ್ಯ ಆಯಿತು, ಏನು ಇವರು ಬುಕ್ ಓದ್ತಾಯಿದ್ರೆ? ಓಕೆ, ದೊಡ್ಡವರೇನೋ ಕತೆ ಪುಸ್ತಕ ಓದ್ತಾಯಿದ್ರೆ, ಮಕ್ಕಳು ಒಂದು ಕತೆ ಪುಸ್ತಕ ಇಟ್ಕೊಂಡಿದ್ರು. ಆಮೇಲೆ ಟ್ರೈನ್ ಸ್ಟಾಪ್ ಆಯಿತು, ಅವರೇನೋ ಇದಕ್ಕೆ ಹೋದ್ರೆ ಕೆಳಗಡೆ ಇಳಿದು ಜ್ಯೂಸ್ ತರೋಕ್ಕೆ, ಇನ್ನೊಂದು ಎಲ್ಲ ಸರಿ ಹೋಗಿ ತೊಗೊಂಡ್ಬಂದರು. ತೊಗೊಂಡು ಬರುವಾಗ ನಾನು ಕೇಳಿದೆ, ಹಿಂಗೆ ನನ್ನ ಮಕ್ಕಳಿಗೆ ಏನೇನೋ ರೀಡಿಂಗ್ ಹ್ಯಾಬಿಟ್ ಮಾಡ್ಸೋಕ್ಕೆ ನಾನು ಟ್ರೈ ಮಾಡಿದೆ, ಅದು ಅಷ್ಟು ಇಂಟ್ರೆಸ್ಟ್ ತೊಗೊಳ್ತಾ ಇಲ್ಲ ಓದೋದಕ್ಕೆ, ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಹೆಂಗೆ ಓದ್ತಾಯಿದ್ದಾರೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಎಂಥ ಬ್ಯೂಟಿಫುಲ್ ಆನ್ಸರ್ ಕೊಟ್ಟರು ಅಂದರೆ, ಏನಿಲ್ಲ ಸರ್, ಸಿಂಪಲ್, ನಾವು ಅಷ್ಟೇ ಮನೇಲಿ ಕೂತ್ಕೊಂಡು ನಾವು ಓದ್ತಾ ಇರ್ತೀವಿ, ನಮ್ಮನ್ನು ನೋಡಿ ಅವರು ಕೂತ್ಕೊಂಡು ಏನೊಂದು ಓದ್ತಾ ಇರ್ತಾರೆ ಅಂತ. ಸೊ ಮಕ್ಕಳು ನಾವು ಹೇಳಿದ್ದನ್ನು ಮಾಡೋದಕ್ಕಿಂತ ನಾವು ಮಾಡೋದು ನೋಡಿ ಮಾಡೋದು ಹೆಚ್ಚು. ಮನೇಲಿ ಏಯ್ ಲೋಫರ್, ನನ್ನ ಮಗನೇ ಕೆಟ್ಟ ಕೆಟ್ಟ ಮಾತಾಡ್ತೀನಿ, ನಿನಗೇನು ಬಂದಿರೋದು ಅಂತಂದರೆ ಅವನು ಎಲ್ಲಿ ಒಳ್ಳೆ ಮಾತು ಮಾತಾಡ್ತಾನೆ ಅಲ್ವಾ? ಸೊ ಹಾಗೆ ಮಕ್ಕಳನ್ನ ಅನುಕರಣೆ ಮಾಡ್ಕೊಂಡು ಹೋಗ್ತಾರೆ, ಪೇರೆಂಟ್ಸ್ ಮಾಡೋದನ್ನು ನೋಡ್ಕೊಂಡು ಮಾಡೋಂಥದ್ದು ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಕೋವಿಡ್ ಬಂದ ನಂತರ ನೀವೆಲ್ಲ ಮಕ್ಕಳು ತುಂಬ ಈ ಜನ್ರೇಷನಲ್ಲಿ ಊಟ ಮಾಡಲ್ಲ ಅಂದರೆ ಕೊಡೋದೇ ಮೊಬೈಲ್ ಕೊಟ್ಬಿಟ್ಟು, ಒಂದು ಗೇಮ್ ಮಾಡ್ಕೊಬಿಟ್ಟ ಅಂದ್ಬಿಟ್ಟು ಕೊಟ್ಬಿಟ್ಟು ಇಲ್ಲಿ ಊಟ ಇಡ್ತಾ ಇರ್ತಾರೆ ಬಾಯಿಗೆ, ಅದು ಹಿಂಗೆ ಮುಚ್ತಾ ಇರುತ್ತೆ. ಎಷ್ಟು 8 months baby, 9 months baby, ನಮಗೆ ಗೊತ್ತಾಗಲ್ಲ ಅದು ಯಾವ್ಯಾವ ಅಪ್ಲಿಕೇಶನ್ಗೆ ಹೋಗಿ ಎಲ್ಲೆಲ್ಲ ಹೋಗಿ ಬಂದುಬಿಟ್ಟಿರ್ತಾರೆ. ಸೊ ಹ್ಯಾಡ್ ಟು ಬಿ ವೆರಿ ಕೇರ್ಫುಲ್. ಸೊ ಮೊಬೈಲ್ ಫೋನ್ನ ಯಾಕೆ ಯೂಸ್ ಮಾಡಬಾರ್ದು ಜಾಸ್ತಿ ಅಂತ ಹೇಳ್ತೀವಿ ಅಂತಂದರೆ, ನೋಡ್ತಾ ನೋಡ್ತಾ ಆ ರೇಡಿಯೇಷನ್ನಿಂದ ಕಣ್ಣೆಲ್ಲ ಬ್ರೈಟ್ನೆಸ್ ಕಡಿಮೆ ಆಗ್ತಾಯಿದೆ, ಸಾಕಷ್ಟು ಜನಕ್ಕೆ ಶೋಲ್ಡ್ರಸ್ ಎಲ್ಲ ಹಂಚ್ ಬ್ಯಾಕ್ ಬರ್ತಾ ಇದೆ, ನಿಮ್ಮ ಪೋಶ್ಚರೇ ಕರೆಕ್ಟಾಗಿಲ್ಲ, ತುಂಬ ಜನಕ್ಕೆ ಡಬಲ್ ಚಿನ್ ಬರ್ತಾ ಇದೆ. ಯಾಕೆಂದರೆ ಕಂಟಿನ್ಯೂಸ್ ಮೊಬೈಲ್ ಫೋನ್ ನೋಡ್ತಾಯಿದ್ರೆ ಏನಾಗುತ್ತೆ, ಅದರಲ್ಲೇ ಅಡಿಕ್ಷನ್ ಆಗ್ತಾಯಿದೆ. ನೀವು ಮೊಬೈಲ್ ಫೋನ್ ನೋಡೋದನ್ನು ಕಡಿಮೆ ಮಾಡಿ ಚೆನ್ನಾಗಿ ಆಟ ಆಡಬೇಕು. ಮಕ್ಕಳು ಏನು ಮಾಡಬೇಕು? ಚೆನ್ನಾಗಿ ಆಟ ಆಡಬೇಕು, ಚೆನ್ನಾಗಿ ಊಟ ಮಾಡಬೇಕು. ಮಾಡ್ತೀರಾ? ಚೆನ್ನಾಗಿ ಊಟ ಮಾಡಬೇಕು. ಹಾಕು, ಇನ್ನೂ ಸ್ವಲ್ಪ ಕೊಡು, ತಿನ್ನಕ್ಕೆ ಏನ್ಬೇಕು? ಈಗ ಚೆನ್ನಾಗಿ ತಿಂದರೆ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಮೊದಲನೇದು ಏನು ಮಾಡಬೇಕು? ಚೆನ್ನಾಗಿ ಆಟ ಆಡಬೇಕು, ಆಮೇಲೆ ಚೆನ್ನಾಗಿ ಊಟ ಮಾಡಬೇಕು. ಕರೆಕ್ಟಾ? ಇಷ್ಟಪಟ್ಕೊಂಡು ಓದಬೇಕು, ಕಷ್ಟಪಟ್ಕೊಂಡು ಓದಬಾರ್ದು. ನೀವು ಯಾವಾಗ ಇಷ್ಟಪಟ್ಕೊಂಡು ಓದ್ತೀರಾ ಆವಾಗ ಮಾತ್ರ ನಿಮಗೆಲ್ಲ ಅರ್ಥ ಆಗುತ್ತೆ, ಆವಾಗಲೇ ನಿಮ್ಗೆ ಚೆನ್ನಾಗಿ ಗೊತ್ತಾಗೋದು.
ಅದನ್ನು ಮಾಡ್ತೀರಾ, ನಿಮ್ಮ ಮಕ್ಕಳೆಲ್ಲ ಫಾಲೋ ಮಾಡ್ತೀರಾ? ಇಲ್ಲಿ ಮಿಡ್ಲ್ ಪ್ರೈಮರಿ ಸ್ಕೂಲ್ ಇದ್ದೀರಾ, ಮಿಡ್ಲ್ ಸ್ಕೂಲ್ ಇದ್ದೀರಾ, ಹೈ ಸ್ಕೂಲ್ ಇದ್ದೀರಾ. ತುಂಬ ಬೇಸಿಕ್ ಇಂಪಾರ್ಟೆಂಟ್ ಏನು ಅಂತಂತಂದರೆ, ನೀವು ಪಾಠ ಮಾಡುವಾಗ ಟೀಚರ್ಸು ಆ ಟೀಚರ್ಸ್ ಮುಖನೇ ನೋಡಬೇಕು, ಗಮನ ಇಟ್ಟು ಕೇಳಿಸ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಅರ್ಥ ಆಗಲಿಲ್ಲ ಅಂದರೆ, ಮಿಸ್ ಯಾಕೋ ಇದು ಅರ್ಥ ಆಗ್ತಾಯಿಲ್ಲ ಹೇಳಿ ಅಂತ ಕ್ಲಾಸ್ ಆದಮೇಲೆ ಹೋಗಿ ಕೇಳಿ, ಹೇಳ್ಕೊಡ್ತಾರೆ ಟೀಚರ್ಸು. ಇವತ್ತು ನಾನೊಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದೀನಿ, ಇವರು ಫಾದರ್ ಆಗಿದ್ದಾರೆ, ಅವರು ಈ ಸ್ಕೂಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರ ಮಗ ರಾನಿಲ್ ಒಂದು ಸಾಫ್ಟ್ವೇರ್ ಕಂಪ್ನಿ ಸ್ಟಾರ್ಟಪ್ ಕಂಪ್ನಿ ಮಾಡಿದ್ದಾರೆ, ಇವರೆಲ್ಲ ಟೀಚರ್ಸ್ ಆಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಮಗೆಲ್ಲ ಟೀಚರ್ಸು. ಅವರು ಟೀಚರ್ ಇಲ್ಲ ಅಂದರೆ ಅವರು ಇವತ್ತು ಟೀಚರ್ ಆಗ್ತಾ ಇರಲಿಲ್ಲ, ನಾನು ಇನ್ಸ್ಪೆಕ್ಟರ್ ಆಗ್ತಾ ಇರಲಿಲ್ಲ, ಇವರು ಒಂದು ಸ್ಕೂಲ್ನ ಸ್ಟಾರ್ಟ್ ಮಾಡ್ತಾ ಇಲ್ಲ. ಸೊ ದ ರಿಯಲ್ ಸ್ಕಲ್ಪ್ಚರ್ಸ್ ಆಫ್ ದ ಸೊಸೈಟಿ ಯಾರು ಅಂತಂದರೆ ಟೀಚರ್ಸ್. ಸೊ ಒಂದೇ ಒಂದ್ಸಲ ಎಲ್ಲ ಟೀಚರ್ಸ್ನ ನಾವು ಸ್ಟೇಜ್ ಕರಿತೀನಿ, ಒಂದು ಜೋರು ಚಪ್ಪಾಳಕೋಣ. ಪ್ಲೀಸ್ ಐ ರಿಕ್ವೆಸ್ಟ್ ಆಲ್ ದ ಟೀಚರ್ಸ್ ಟು ಕಮ್ ಆನ್ ದ ಡ್ಯಾಸ್. ಆ್ಯಂಡ್ ಎಸ್ಪೆಷಲಿ ನಿಮ್ಮ ಎಚ್ ಎಮ್ ಹೆಡ್ ಮಾಸ್ಟರ್ದು ವಾಯ್ಸ್ ಎಷ್ಟು ಚೆನ್ನಾಗಿದೆ, ದ ವೇ ಹಿ ಪ್ರೆಸೆಂಟೆಡ್, ದ ವೇ ಹಿ ನೆರೇಟೆಡ್, ಇಟ್ ವಾಸ್ ಜಸ್ಟ್ ಆಸಮ್ ಅಲ್ವಾ? ಅವ್ರಿಗೆ ಟೀಚರ್ಸ್ ಎಲ್ಲ ದಯವಿಟ್ಟು ಪ್ಲೀಸ್ ಒಂದ್ಸಲ ಮೇಲೆ ಬನ್ನಿ, ಬರೋಕ್ಕಾಗೋರು. ಆ್ಯಂಡ್ ಅದರಲ್ಲೂ ತುಂಬ ಇಂಪ್ರೆಸ್ ಆಗಿದೆ ಏನು ಗೊತ್ತಾ, ಎಲ್ಲ ಕಡೆ ವುಮೆನ್ ಟೀಚರ್ಸ್ ನೋಡಿ ಸ್ಯಾರಿ ಹಾಕ್ಕೊಂಡಿರ್ತಾರೆ, ಇವ್ರು ಎಷ್ಟು ಚೆನ್ನಾಗಿ ಕುರ್ತಾ ಹಾಕೊಂಬಂದೆ ಅಲ್ಲಿ ನೋಡಿದ್ರೆ ಬಂದ ತಕ್ಷಣ ಇಂಪ್ರೆಸ್ ಆಯಿತು. ದೇ ಆರ್ ಲುಕಿಂಗ್ ವೆರಿ ಹ್ಯಾಂಡ್ಸಮ್ ಅಲ್ವಾ? ನೋಡಿ ಮಕ್ಕಳೆಲ್ಲ ಅಕ್ನಾಲೇಜ್ ಮಾಡ್ತಾ ಇದ್ದಾರೆ, ಎಸ್ ಆಲ್ ಆಫ್ ಯು ಆರ್ ಲುಕಿಂಗ್ ವೆರಿ ಹ್ಯಾಂಡ್ಸಮ್ ಅಂತ. ಯಾಕೆ ನಾನು ಟೀಚರ್ಸ್ನ ಸ್ಟೇಜ್ ಕರೀತಾ ಇದ್ದೀನಿ ಅಂತಂದರೆ, ಒಂದೇ ಒಂದು ದಿವಸ ನಿಮಗೆ ಗೊತ್ತಿರುತ್ತೆ ಮನೇಲಿ ಹೋಮ್ವರ್ಕ್ ಮಾಡ್ಸೋಕ್ಕೆ ಒಂದು ಮಗುಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಅಂಥದ್ದು 40, 50, 60 ಜನ ಮಕ್ಕಳನ್ನ ಕೂಡಿಸಿ ಅವ್ರನ್ನ ಏನೂ ಗೊತ್ತಿಲ್ಲದೆ ಇರೋನ್ನ ಪ್ರೈಮರಿ ಸ್ಕೂಲಿಂದ ಹೈಸ್ಕೂಲಿಗೆ ಬರೋಷ್ಟೊತ್ತಿಗೆ ಅವ್ರಿಗೆ ಮ್ಯಾಥ್ಮೆಟಿಕ್ಸು, ಸೈನ್ಸು, ಇಂಗ್ಲೀಷು, ಕನ್ನಡ, ಹಿಂದಿ ಇಷ್ಟೆಲ್ಲ ಲ್ಯಾಂಗ್ವೇಜ್ ಬರೋಂಗೆ ಮಾಡ್ತಾರಲ್ಲ ನಮ್ಮ ಮಕ್ಕಳನ್ನ, ನಮ್ಮ ಮಕ್ಕಳನ್ನ ಒಂದು ಕಲೆಯಿಂದ ಶಿಲೆ, ಅದನ್ನು ಮಾಡೋವಂಥದ್ದು ಈ ಟೀಚರ್ಸು. ಸೊ ಈ ಟೀಚರ್ಸ್ಗೆ ನಾವೆಲ್ಲ ಒಂದು ಜೋರು ಚಪ್ಪಾಳೆ ಕೊಟ್ಬಿಟ್ಟು ಒನ್ ಬಿಗ್ ಸಲ್ಯೂಟ್ ಟು ದೆಮ್. ಥ್ಯಾಂಕ್ ಯು ವೆರಿ ಮಚ್. ಆ್ಯಂಡ್ ಆಲ್ವೇಸ್ ಓನ್ಲಿ ಟೀಚರ್ಸ್ ಕ್ಯಾನ್ ಬಿಲ್ಡ್ ಎ ಸ್ಟ್ರಾಂಗ್ ನೇಷನ್. ಯಾರಾದರೂ ಕೇಳ್ತಾರೆ ಒಂದು ದೇಶನ ಕಟ್ಟುವಂಥ ಕೆಲಸ ಎಲ್ಲ ಆಗ್ತಾ ಇದೆ ಅಂತ. ದೇಶ ಅಂತಂದರೆ ಇಟ್ಸ್ ನಾಟ್ ಬಿಲ್ಡಿಂಗ್ ಸ್ಟ್ರಕ್ಚರ್ ರೋಡ್ ಅಲ್ಲ, ದ ಹ್ಯೂಮನ್ ರಿಸೋರ್ಸ್. ಆ ಹ್ಯೂಮನ್ ರಿಸೋರ್ಸ್ನ ಒಂದು ಒಳ್ಳೆ ಸಿಟಿಸನ್ ಆಗಿ ಯಾರು ಮಾಡ್ತಾರೆ, ಆ ಜವಾಬ್ದಾರಿ ಟೀಚರ್ಸ್ ಹತ್ರ ಇರುತ್ತೆ, ದೀಸ್ ಪೀಪಲ್. ಸೊ ದೇಶನ ಕಟ್ಟುವಂಥ ಕೆಲಸ ಕ್ಲಾಸ್ ರೂಮ್ಸಲ್ಲೇ ಆಗುತ್ತೆ, ಬೇರೆ ಕಡೆ ಆಗಲ್ಲ. ಸೊ ಆ ಕ್ಲಾಸ್ ರೂಮ್ಸಲ್ಲಿ ಟೀಚರು ಮನೆಯಲ್ಲಿ ಅಮ್ಮ ಜೊತೆಗೆ ಅಪ್ಪನೂ, ಯಾಕಂದ್ರೆ ಅಮ್ಮ ಅಂತಂದಂಗೆ ಗಂಡು ಮಕ್ಕಳೆಲ್ಲ ಖುಷಿಯಾಗ್ಬಿಟ್ಟು ಹಿಂಗೆ ನೋಡ್ತಾರೆ ಹೆಂಡತಿಗಳು, ಇಲ್ಲ ನಿಮಗೂ ಜವಾಬ್ದಾರಿ ಇದೆ. ಸೊ ನಿಮಗೂ ಜವಾಬ್ದಾರಿ ಇದೆ, ಅದರಿಂದ ಆ ಕಡೆಗೆ ನೋಡಬೇಕು. ಆಗಲೇ ಅವ್ರು ಹೇಳ್ತಾ ಇದ್ರು ಅವರ್ ವಿಷನ್ ಇಷ್ಟು ಗಿವ್ ಎ ಸ್ಟ್ರಾಂಗ್ ಕ್ಯಾರೆಕ್ಟರ್ ಅಂತ ಅವರ ರಿಪೋರ್ಟ್ಲಿ ಮತ್ತು ಇದರಲ್ಲಿ. ಐ ವಾಸ್ ಸೋ ಇಂಪ್ರೆಸ್ಡ್, ಯಾಕೆಂದರೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಕ್ಯಾರೆಕ್ಟರ್ ಬಿಲ್ಡಿಂಗ್ ಈಸ್ ಆಲ್ಸೋ ಅಷ್ಟೇ ಇಂಪಾರ್ಟೆಂಟ್ ಇದೆ ಆ ಮಕ್ಕಳಲ್ಲಿ. ಸೊ ಏನು ಹೈಸ್ಕೂಲ್ ಮಕ್ಕಳಿದ್ದೀರಾ, ನಿಮ್ಮಲ್ಲಿ ಎಷ್ಟೋ ಜನ ಇನ್ಸ್ಟಾಗ್ರಾಮಲ್ಲಿ ಇರ್ತೀರಾ, ಸ್ನ್ಯಾಪ್ಚಾಟಲ್ಲಿ ಇರ್ತೀರಾ, ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತೀರಾ. ಆಲ್ ದಟ್ ವಾಟ್ ಐ ವುಡ್ ಲೈಕ್ ಟು ಸೇ ಇಸ್, ನಾನು ಸೈಬರ್ ಕ್ರೈಮ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ, ಎಷ್ಟೊಂದು ಕಂಪ್ಲೇಂಟ್ಸ್ ಬಂದಾಗ ನಾವು ಫೇಸ್ ಮಾಡಿದ್ದೀವಿ. ಆ ಸಣ್ಣ ಸಣ್ಣ ಮಕ್ಕಳು ಗೊತ್ತಿಲ್ದಿರಾ, ಯಾರೋ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಬರುತ್ತೆ, ಬಂದ ತಕ್ಷಣ ಅಕ್ಸೆಪ್ಟ್ ಮಾಡಿಬಿಡ್ತೀರಾ, ಯಾಕೆಂದ್ರೆ ಒಂದು ಮ್ಯೂಚುವಲ್ ಫ್ರೆಂಡ್ ಎರಡು ಮ್ಯೂಚುವಲ್ ಫ್ರೆಂಡ್ ನೋಡ್ಬಿಡ್ತೀರಾ. ಡೋಂಟ್ ಎವರ್ ಡೂ ದಟ್. ಯಾರೇ ಒಬ್ಬರು ಅನ್ನೋನ್ ಪರ್ಸನ್ ಜೊತೆ ಫ್ರೆಂಡ್ಶಿಪ್ ಮಾಡಬೇಡಿ, ಡೋಂಟ್ ಎವರ್ ಡೂ ದಟ್. ಇದು ಬರೀ ಮಕ್ಕಳಿಗೆ ಅಲ್ಲ, ಮಕ್ಕಳು ಅಪ್ಪಂದ್ರಿಗೂ ಅಪ್ಲೈ ಆಗುತ್ತೆ, ಅಮ್ಮಂದ್ರಿಗೂ ಆಗುತ್ತೆ, ಈಗ ಅಮ್ಮಂದ್ರೆ ಆಗ್ತದೆ. ಸೊ ಅನ್ನೋನ್ ಪರ್ಸನ್ಸ್ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಯು ಹ್ಯಾವ್ ಟು ಬಿ ವೆರಿ ವೆರಿ ಕೇರ್ಫುಲ್. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಫ್ರೆಂಡ್ ರಿಕ್ವೆಸ್ಟ್ ಬರುತ್ತೆ, ಏನೋ ಪರವಾಗಿಲ್ಲ ಅಂತ ಅಕ್ಸೆಪ್ಟ್ ಮಾಡ್ತಾರೆ, ಆಮೇಲೆ ಮೆಸೇಜಸ್ ಬರುತ್ತೆ, ಆಮೇಲೆ ಕಾಲ್ಸ್ ಬರುತ್ತೆ, ಮತ್ತು ವಿಡಿಯೋ ಕಾಲ್ಸ್ ಬರುತ್ತೆ. ಅದರಲ್ಲಿ ಅನ್ನೆಸೆಸರಿ ಪ್ರೊವೋಕ್ ಮಾಡಿ ಸಣ್ಣ ಸಣ್ಣ ಮಕ್ಕಳನ್ನ ದೇ ಟಾರ್ಗೆಟ್ ಮಾಡ್ತಾರೆ. ಸೊ ತುಂಬ ಕೇರ್ಫುಲ್ ಆಗಿರಬೇಕು, ಎಸ್ಪೆಷಲಿ ಪೇರೆಂಟ್ಸು. ಯು ಕೀಪ್ ವಾಚ್, ಏನೂ ತಪ್ಪಿಲ್ಲ, ಅದೇನು ಪ್ರೈವೇಸಿ ಏನಲ್ಲ, ಇರಲಿ, ಪ್ರೈವೇಸಿಗಾರು ತುಂಬ ಟೈಮ್ ಇದೆ, ಏಜ್ ಇದೆ, ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಮ ಮಕ್ಕಳ ಬಗ್ಗೆ ನೀವು ತಿಳ್ಕೋಬೇಕು, ತಪ್ಪೇನಿಲ್ಲ. ಆ ಮಕ್ಕಳು ಚೆನ್ನಾಗಿ ಸೊಸೈಟಿನಲ್ಲಿ ಅವ್ರಿಗೆ ಒಳ್ಳೇದಾಗುವಂಥದ್ದು ಅಪ್ಪ ಅಮ್ಮನ ಜವಾಬ್ದಾರಿ ಇರುತ್ತೆ. ಮನೇಲಿ ಅಪ್ಪ ಅಮ್ಮ ಬೈತಾರೆ, ಯಾವ್ದಕ್ಕೆ ಬೈತಾರೆ, ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಬೈತಾರೆ, ಒಳ್ಳೆ ತಂದಲ್ಲಿ ಬೈತಾರೆ. ಅವ್ರು ಬಿಟ್ಟು ಇನ್ಯಾರಿಗಿದೆ ಹಕ್ಕು, ಅವರೇ ತಾನೇ ನಮಗೆ ದೇವರು. ಸೊ ಹಾಗಾಗಿ ಅಪ್ಪ ಅಮ್ಮನ ಮಾತನ್ನ ಪ್ರತಿ ಮಕ್ಕಳು ಕೇಳಬೇಕು. ಯಾರು ಅಪ್ಪ ಅಮ್ಮನ ಮಾತು ಇವತ್ತು ಕೇಳ್ತಾರೋ ನಾಳೆ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾರೆ. ಇವತ್ತು ನೀನೇನು ಹೇಳೋದು ನನಗೆ ನನಗೆ ಗೊತ್ತಿಲ್ವಾ, ಓಹೋ ಅಂತ ರೂಪ ಆಗ್ತಾರೆ ಅಮ್ಮಂದ್ರಿಗೆ ಮಕ್ಕಳು. ದಟ್ ಈಸ್ ನಾಟ್ ಕರೆಕ್ಟ್. ಅಲ್ಲಿ ನೀವು ಅಮ್ಮನಿಗೆ ರೂಪ ಆಗ್ತಾ ಇದ್ದೀರಾ,
ಅಂದರೆ ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೊಳ್ತಾ ಇದ್ರ ಅಂತ. ಯಾವ ಅಮ್ಮ ಯಾವ ಅಪ್ಪ ಮಕ್ಕಳಿಗೆ ಕೆಟ್ಟದಾಗಲಿ ಅಂತ ಬಯಸೋದಿಲ್ಲ, ಅದನ್ನು ಮಕ್ಕಳೆಲ್ಲ ನೆನ್ಪಿಟ್ಕೋಬೇಕು. ಸೊ ರೆಸ್ಪೆಕ್ಟ್ ಯುವರ್ ಪೇರೆಂಟ್ಸ್, ರೆಸ್ಪೆಕ್ಟ್ ಯುವರ್ ಟೀಚರ್ಸ್, ಆ್ಯಂಡ್ ರೆಸ್ಪೆಕ್ಟ್ ವಿಲ್ ಕಮ್ ಟು ಯು. ಇದನ್ನು ನೀವು ಮನಸ್ಸಲ್ಲಿ ಸ್ಟ್ರಾಂಗಾಗಿ ಇಟ್ಕೊಳ್ಳಿ. ಎಕ್ಸಾಮಲ್ಲಿ ನೀವು ಎಷ್ಟು ಪರ್ಸೆಂಟೇಜ್ ತೊಗೊಂಡ್ರೆ ಐ ಆಮ್ ನಾಟ್ ವರೀಡ್, ಬಟ್ ಹೌ ಗುಡ್ ಯು ಆರ್ ಟು ದ ಪೇರೆಂಟ್ಸ್, ಹೌ ಗುಡ್ ಟು ದ ಸೊಸೈಟಿ, ದಟ್ ಮ್ಯಾಟರ್ಸ್ ಮೋಸ್ಟ್. ಅದನ್ನು ಎಲ್ಲ ಮಕ್ಕಳು ನೆನ್ಪಿಟ್ಕೋಬೇಕು. ಮತ್ತು ಫೇಸ್ಬುಕ್ಕಲ್ಲಿ ನಿಮ್ಗೆ ಯಾವುದಾದ್ರೂ ಲಿಂಕ್ ಬಂದರೆ, ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಬಂದರೆ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಈವನ್ ನಿಮಗೆ ವಾಟ್ಸಪ್ ಮೆಸೇಜಸ್ಸಲ್ಲಿ ಲಿಂಕ್ ಬರುತ್ತೆ, ನೀವು ಪ್ರೆಸ್ ಮಾಡಿದ್ರೆ ನಿಮ್ಮ ಫೋನ್ ಹ್ಯಾಕ್ ಆಗುತ್ತೆ. ತುಂಬ ಕಡೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾಯಿದೆ. ಇಲ್ಲಿ ಅಪ್ಪ ಅಮ್ಮಂದ್ರೆ ಇಬ್ಬರು ಇರೋದ್ರಿಂದ ಅವ್ರು ಹೇಳಿದ್ರು ಇಬ್ಬರಿಗೂ ಸೇರಿಸಿ ಮಾತಾಡಿ ಅಂತ, ಅದಕ್ಕೆ ಇಬ್ಬರಿಗೂ ಸೇರಿಸಿ ಮಾತಾಡ್ತಾಯಿದ್ದೀನಿ. ಅದರಿಂದ ಕೇರ್ಫುಲ್ ಆಗಿರಿ. ಸೊ ನಿಮ್ಗೆ ಯಾವ್ದಾದ್ರು ಲಿಂಕ್ ಪ್ರೆಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೇನಾದರೂ ನೀವು ಇಮೇಲ್ ಅಕೌಂಟ್ ಇಟ್ಕೊಂಡಿದ್ರೆ ಅವಾಗವಾಗ ಇಮೇಲ್ ಅಕೌಂಟ್ಗೆ ಇಟ್ಟಿರ್ತಕ್ಕಂಥ ಪಾಸ್ವರ್ಡ್ನ ಚೇಂಜ್ ಮಾಡಿ. ಅಟ್ಲೀಸ್ಟ್ ಒನ್ಸ್ ಇನ್ ಸಿಕ್ಸ್ ಮಂತ್ಸ್ ನಿಮ್ಮ ಪಾಸ್ವರ್ಡ್ನ ಚೇಂಜ್ ಮಾಡಬೇಕು. ಶಾಪ್ಗೆ ಹೋಗ್ತೀರಾ, ಮಾಲ್ಗೆ ಹೋಗ್ತೀರಾ, ಬಟ್ಟೆ ಪರ್ಚೇಸ್ ಮಾಡ್ತೀರಾ, ಅಲ್ಲಿ ನಿಮ್ಮ ಹೆಸರು ಫೋನ್ ನಂಬರ್ ಕೊಡಿ ಅಂದರೆ ಫೋನ್ ನಂಬರ್ ಕೊಡೋಕ್ಕೆ ಹೋಗಬೇಡಿ. ಇಲ್ಲ ಸರ್ ಬೇಕು, ನಿಮಗೆ ಪಾಯಿಂಟ್ಸ್ ಬರುತ್ತೆ, ನೆಕ್ಸ್ಟ್ ಟೈಮ್ ಡಿಸ್ಕೌಂಟ್ ಸಿಗುತ್ತೆ ಅಂತಾರೆ. ದಟ್ ಈಸ್ ವೇರ್ ಯುವರ್ ಡೀಟೇಲ್ಸ್ ಆರ್ ಗೆಟಿಂಗ್ ಸೋಲ್ಡ್ ಇನ್ ದ ಬ್ಲ್ಯಾಕ್ ಮಾರ್ಕೆಟ್. ನಿಮಗೆ ಫೋನ್ ಬರುತ್ತಲ್ಲ, ಆಮ್ ಐ ಸ್ಪೀಕಿಂಗ್ ಟು ರಮೇಶ್ ಅಂತ, ಆಮ್ ಐ ಸ್ಪೀಕಿಂಗ್ ಟು ನಾಗರಾಜ್, ಆಮ್ ಐ ಸ್ಪೀಕಿಂಗ್ ಟು ವಿಕ್ಕಿ ಅಂತ, ಇದೆಲ್ಲ ಎಲ್ಲಿ ಬರುತ್ತೆ? ಅವ್ರಿಗೆ ಹೆಂಗೆ ಗೊತ್ತಾಯ್ತು ನಮ್ಮ ಮೊಬೈಲ್ ನಂಬರು? ಬಿಕಾಸ್ ನಾವು ಯಾವುದೋ ಒಂದು ಟೈಟಾನ್ ಶೋರೂಮಲ್ಲೋ ಇನ್ನೊಂದು, ಫಾರ್ ಎಕ್ಸಾಂಪಲ್ ಐ ಆಮ್ ಟೆಲಿಂಗ್, ಅಥವಾ ಬಿರಿಯಾನಿ ತಿಂದ್ಬಿಟ್ಟು ಅಲ್ಲಿ ಡಿಸ್ಕೌಂಟ್ ಸಿಗುತ್ತೆ ನೆಕ್ಸ್ಟ್ ಅಂತ ನಮ್ಮ ಡೀಟೇಲ್ಸ್ ಕೊಡ್ತೀವಿ, ಆ ಡೀಟೇಲ್ಸ್ ಒಂದೊಂದ್ಸಲ ಲೀಕ್ ಆಗಿಬಿಟ್ಟು ಬೇರೆ ಕಡೆ ಡಾಟಾ ಸೇಲ್ ಆಗುತ್ತೆ. ಸೊ ಇಲ್ಲಿ ಪೇರೆಂಟ್ಸ್ ಇರೋದ್ರಿಂದ ಒಂದು 5 ನಿಮಿಷ ಎಕ್ಸ್ಟ್ರಾ ತೊಗೊಂಡು ನಾನು ಮಾತಾಡ್ತಾಯಿದ್ದೀನಿ. ನನಗೆ ಗೊತ್ತಿದೆ ಕಲ್ಚರಲ್ ಪ್ರೋಗ್ರಾಮ್ಗೆ ಇಂಟ್ರೆಸ್ಟ್ ಇದೆ ಅಂತ, ಬಟ್ ದಿಸ್ ಈಸ್ ಇಂಪಾರ್ಟೆಂಟ್ ಯುವರ್ ಲೈಫ್. ಸೊ ಹಾಗಾಗಿ ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲೂ ಡಿಸ್ಕ್ಲೋಸ್ ಮಾಡಬೇಡಿ. ಎಷ್ಟೋ ಜನ ಒಂದು ಮನೇಲಿ ಕಳ್ತನ ಆಗೋಯ್ತು, ಆ ಮನೆ ಕಳ್ತನ ಆಗಿದ್ದು ಅವ್ರಿಗೆ ಪತ್ತೆ ಮಾಡಿದ್ವಿ, ಪತ್ತೆ ಮಾಡಿದ್ಮೇಲೆ ಗೊತ್ತಾಯಿತು ಅವ್ರಿಗೆ ಗೊತ್ತಿರೋ ಅಂಥವನೇ ಒಬ್ಬ ಡಿಸ್ಟೆಂಟ್ ರಿಲೇಟಿವ್, ಅವನಿಗೇನೋ ತುಂಬ ಪ್ರಾಬ್ಲಮ್ ಆಗಿತ್ತು, ಅವ್ನು ಕಳ್ತನ ಮಾಡ್ಬಿಟ. ಹೇಗೆ ಕಳ್ತನ ಮಾಡಿದೆ, ನಿನಗೆ ಹೆಂಗೆ ಗೊತ್ತಾಯಿತು ಅವ್ರ ಮನೇಲಿ ಯಾರೂ ಇಲ್ಲ ಅಂತಂದರೆ, ಇಲ್ಲ ಸರ್ ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಹಾಕಿದ್ರು, ಆಫ್ಟರ್ ಲಾಂಗ್ ಟೈಮ್ ವಿತ್ ಆಲ್ ಮೈ ಫ್ಯಾಮಿಲಿ ಮೆಂಬರ್ಸ್ ಐ ಆಮ್ ಎಂಜಾಯಿಂಗ್ ವೆಕೇಷನ್ ಅಂತ, ಅಲ್ಲೇ ಸಿಕ್ತು ನನಗೆ ಇನ್ವಿಟೇಷನ್ ಆ್ಯಂಡ್ ಇನ್ಫಾರ್ಮೇಷನ್ನು ಅಂತ. ಯಾಕೆ ನೀವು ಮಾಡ್ರಪ್ಪ, ವಾಪಸ್ ಬಂದ್ಮೇಲೆ ಹಾಕಿ ಫೋಟೋ, ರೈಟ್ ನೌ ಸ್ಟೇಟಸ್ ಅಪ್ಡೇಟ್ ಮಾಡ್ಬೇಕು ಅರ್ಜೆಂಟು. ನೌ ಐ ಆಮ್ ಎಂಜಾಯಿಂಗ್ ವಿತ್ ಮೈ ವೈಫ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಅಟ್ ಗೋವಾ. ಅವ್ರಿಗೆ ಗೊತ್ತಾಯಿತು ಯಾರು ಇಲ್ಲ ಮನೇಲಿ, ಪೋಲಮ್ಮ ಅಂತ ಹೋದರು ಆಯಿತು ಕಳ್ತನ. ಸೊ ಡೋಂಟ್ ಶೇರ್ ಯುವರ್ ಪರ್ಸನಲ್ ಇನ್ಫಾರ್ಮೇಷನ್ಸ್ ಎಲ್ಲ ತಕ್ಷಣ ತಕ್ಷಣಕ್ಕೆ ಅಲ್ಲಿ, ಬಿ ಕೇರ್ಫುಲ್. ಸೊ ಈ ವಿಚಾರದ ಕಡೆ ಗಮನ ಕೊಡಿ, ಸೈಬರ್ ಕ್ರೈಮ್ಸ್ ಬಗ್ಗೆ ಕೇರ್ಫುಲ್ ಆಗಿರಿ, ಮಕ್ಕಳನ್ನ ಜಾಗ್ರತೆಯಿಂದ ನೋಡ್ಕೊಳ್ಳಿ. ಅನ್ನೋನ್ ಪರ್ಸನ್ಸ್ ಜೊತೆ ಫ್ರೆಂಡ್ಶಿಪ್ ಬೇಡ, ಅದನ್ನು ಅವಾಯ್ಡ್ ಮಾಡಿ. ಮತ್ತು ಮಕ್ಕಳಿಗೆ ಎಜುಕೇಷನ್ ಚೆನ್ನಾಗಿ ಕೊಡಿ. ಏನು ಇಂಪಾರ್ಟೆಂಟ್ ಇದೆ ವಿಚಾರ ನ್ಯೂಸ್ ಪೇಪರಲ್ಲಿ ಓದ್ಕೊಂಡು ಒಂದು 2 ನಿಮಿಷ ಮಕ್ಕಳಿಗೆ ಹೇಳ್ಕೊಡಿ. ಆದರೆ ಇವತ್ತು ಮಕ್ಕಳಿಗೆಲ್ಲ ಏನು ಜಾಸ್ತಿ ಗೊತ್ತಾಗ್ತಾ ಇರೋದಂದರೆ, ಹಾಂ ತುಕಾಲಿ ಏನು ಮಾಡ್ದ, ಓ ಸಂಗೀತಾಗೆ ಕಾರ್ತಿಕಿಗೆ ಪ್ರಾಬ್ಲಮ್ ಆಯಿತಾ, ಏನು ಇದನ್ನು ಇಂಪಾರ್ಟೆಂಟ್ ವಿಷಯ, ಇದು ಯಾವ್ದಾನ ಎಕ್ಸಾಮಲ್ಲಿ ನೀವು ಕೇಳ್ತೀರಾ? ಅವ್ರಿಗೆಲ್ಲ ಗೊತ್ತು ಯಾರು ಸಂಗೀತ ಕಾರ್ತಿಕು, ಹಾಂ ಬಿಗ್ ಬಾಸ್ ಗೊತ್ತು. ಆಯಿತು ಹೇಳ್ರಪ್ಪ, ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರು, ಕೈ ಎತ್ಬಿಟ್ಟು ಹೇಳಿ ಹೆಸರು. ಎಷ್ಟು ಜನಕ್ಕೆ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹೆಸರು ಗೊತ್ತಿದೆ, ಕೈ ಎತ್ತಿ ನೋಡಿ. 2-3 ಎತ್ತದಾರೆ ಡೌಟಲ್ಲಿ. ಅದೇ ಕಾರ್ತಿಕ್ ಸಂಗೀತ ಅಂದರೆ ಬಿಗ್ ಬಾಸ್ ಅಂತ ಹೇಳ್ತೀರಾ, ಇದು ಅಪ್ಪ ಅಮ್ಮ ಬರೀ ಬಿಗ್ ಬಾಸ್ ನೋಡ್ತಾರೆ, ಮಕ್ಕಳೇನು ಮಾಡ್ತಾರೆ ಸ್ಮಾಲ್ ಬಾಸು. ಸ್ವಲ್ಪ ಹೇಳ್ಕೊಡಿ, ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರು, ಗವರ್ನರ್ ಆಫ್ ಕರ್ನಾಟಕ ಯಾರು, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಯಾರಿದ್ದಾರೆ, ಸೈಂಟಿಸ್ಟ್ ಯಾರಿದ್ದಾರೆ, ಈ ವಿಚಾರನೂ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಸೊ ನ್ಯೂಸ್ ಪೇಪರಲ್ಲಿ ನೀವು ಓದಬೇಕು, ಅವ್ರಿಗೂ ಅದನ್ನು ಹೇಳ್ಕೊಡ್ಬೇಕು. ಅದನ್ನು ಮಾಡ್ತೀರಾ ಪೇರೆಂಟ್ಸು? ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ. ನೋಡ ಎಸ್ ಅಂತ ಹೇಳಿದ್ದೀರಾ, ದಯವಿಟ್ಟು ನೀವು ಬಿಗ್ ಬಾಸ್ ನೋಡಿ ನಾನು ಬೇಡ ಅಂತ ಇಲ್ಲ, ಆದರೆ ಸ್ವಲ್ಪ ಟೈಮ್ ಇದಕ್ಕೂ ಕೊಡಿ, ಮಕ್ಕಳಿಗೂ ಕೊಡಿ. ಸೊ ಅವ್ರನ್ನ ಕೂಡಿಸ್ಕೊಂಡು ನೀವು ನ್ಯೂಸ್ ಪೇಪರಲ್ಲಿ ಇಂಥದ್ದನ್ನು ಓದಿ ಅವ್ರಿಗೆ ಹೇಳಿ ಅಭ್ಯಾಸ ಮಾಡಿಸಿ, ಲೆಟ್ ದೆಮ್ ಗೆಟ್ ಎಜುಕೇಟೆಡ್. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಮಕ್ಕಳು ಕೂತ್ಕೊಂಡು ನ್ಯೂಸ್ ಪೇಪರ್ ನೋಡೋದನ್ನು ನಾವು ನೋಡ್ತಾನೇ ಇಲ್ಲ. ನಾವೆಲ್ಲ ಮಾಡಿದ್ವಿ ಚಿಕ್ಕಂದಲ್ಲಲ್ವಾ, ಬರೀ ಫ್ರೈಡೇ ನ್ಯೂಸ್ ಪೇಪರಲ್ಲ, ಎಲ್ಲ ದಿವಸ ನ್ಯೂಸ್ ಪೇಪರು ನೋಡಿದ್ದೀವಿ. ಸೊ ಆ ಮಕ್ಕಳು ಅದನ್ನು ನೋಡಲಿ. ನಾವೆಲ್ಲ ಚಿಕ್ಕಂದಲ್ಲಿ ಯಾರೋ ದೊಡ್ಡ ಸ್ಪೋರ್ಟ್ಸ್ ಪರ್ಸನಾಲಿಟಿದ್ರೆ ಅದನ್ನು ಪೇಪರಲ್ಲಿ ಫೋಟೋ ಎಲ್ಲ ಕಟ್ ಮಾಡಿ ಮೆಚ್ಕೊಳ್ತಾ ಇದ್ವಿ. ಸೊ ನಿಮಗೇನಾದರೂ ಸಾಧ್ಯ ಆಯಿತು ಅಂತಂದರೆ, 12th ಫೇಲ್ ಅಂತ ಒಂದು ಹಿಂದಿ ಸಿನಿಮಾ ಬಂದಿದೆ, ಐ ಥಿಂಕ್ ಇಟ್ಸ್ ರನ್ನಿಂಗ್ ಇನ್ ಥಿಯೇಟರ್ಸ್. ಅದು ಮನೋಜ್ ಅಂತ ಒಬ್ಬರು IPS ಆಫೀಸರ್ ಲೈಫ್ದು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಬಯೋಪಿಕ್ಕು. ನಿಮ್ಮಲ್ಲಿ ಯಾರಾದರೂ ಮಕ್ಕಳು ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ನಾನು ಆರ್ಮಿಗೆ ಹೋಗ್ತೀನಿ,
ಪೊಲೀಸ್ ಆಫೀಸರ್ ಆಗ್ತೀನಿ, ಐ ಎ ಎಸ್ ಆಫೀಸರ್ ಆಗ್ತೀನಿ, ಈ ಥರ ಐಡಿಯಾಸ್ ಎಲ್ಲ ಇತ್ತು ಮಕ್ಕಳಲ್ಲಿ ಅಂತಂದರೆ, ಅಥವಾ ಮಕ್ಕಳಿಗಾದ್ರೆ ಇಂಟ್ಯೂಷನ್ ಇತ್ತು ಅಂದರೆ, ಅಂತ ಮಕ್ಕಳನ್ನ ಕರ್ಕೊಂಡೋಗಿ ಆ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿ. 12th ಫೇಲ್ ಅಂತ ಮೂವಿ ಹೆಸರು, ತುಂಬ ಚೆನ್ನಾಗಿದೆ. ಐ ವಾಚ್ಡ್ ಇಟ್. ಓಕೆ, ಸೊ ದಯವಿಟ್ಟು ಆ ಮೂವಿನ ಮಕ್ಕಳಿಗೆಲ್ಲ ತೋರಿಸಿ, ಮಕ್ಕಳಿಗೆ ಎಲ್ಲ ಲ್ಯಾಂಗ್ವೇಜಸ್ಸು ಚೆನ್ನಾಗಿ ಕಲಿಸ್ಕೊಡಿ. ಕನ್ನಡನೂ ಕಲಿಸಿ, ತೆಲುಗುನೂ ಕಲಿಸಿ, ಇಂಗ್ಲೀಷು ಕಲಿಸಿ, ತಮಿಳು ಕಲಿಸಿ. ಲ್ಯಾಂಗ್ವೇಜ್ ಇಸ್ ಎ ಕಮ್ಯುನಿಕೇಷನ್, ಎಸ್ಪೆಷಲಿ ಕನ್ನಡ ಮಾತ್ರ ಓದೋದು ಬರೆಯೋದು ಅವ್ರಿಗೆ ಗೊತ್ತಿರಬೇಕು. ನಾಳೆ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರೆ, ಡಾಕ್ಯುಮೆಂಟ್ ಸಬ್ಮಿಷನ್ ಆಫೀಸ್ಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಕನ್ನಡ ಗೊತ್ತಿಲ್ಲ ಅಂದರೆ ಭಾಳ ಕಷ್ಟ. ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡಬೇಕಾದ್ರೆ FIR ಕನ್ನಡದಲ್ಲಿರುತ್ತೆ. ಸೊ ಇಲ್ಲಿ ಸ್ಕೂಲಲ್ಲಿ ಕನ್ನಡ ಟೀಚರ್ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ತಾವು ಒಂದು 7-8 ಜನ ಕೈ ಎತ್ತಿದ್ರು ಕನ್ನಡ ಮಾತಾಡೋಕೆ ಬರಲ್ಲ ಅಂತ, ಸಂಡೆ ಕ್ಲಾಸಸ್ ತೊಗೊಳ್ಳಿ, ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದು ಕನ್ನಡ ಮಾತಾಡೋದನ್ನ ಕಲ್ತ್ಬಿಟ್ಟು ಹೋಗಲಿ, ಓದೋದು ಬರೆಯೋದು ಗೊತ್ತಿಲ್ಲ ಅಂತಂದರು. ಟೀಚರ್ ರೆಡಿ ಇದ್ದಾರೆ, ರೆಡಿ ಇದ್ದೀರಾ ಮೇಡಮ್? ನೀವು ಪರ್ಮಿಷನ್ ಕೊಟ್ಟಿದ್ದೀರಾ? ನೋಡಿ ಮೇಡಮ್ ಪರ್ಮಿಷನ್ ಕೊಟ್ಟಿದ್ದಾರೆ. ತನಿಷಾ ಅಗ್ರಿನಾ ಹೇಳ್ಕೊಳಕ್ಕೆ ರೆಡಿ ಇದ್ದಾರಂತೆ. ಸೊ ದಯವಿಟ್ಟು ಯಾರು ಗೊತ್ತಿಲ್ಲ ಕಲ್ತ್ಕೊಳ್ಳಿ. ಇಟ್ಸ್ ಎ ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಆ್ಯಂಡ್ ಇಟ್ಸ್ ನಾಟ್ ಜಸ್ಟ್ ಎ ಲ್ಯಾಂಗ್ವೇಜ್, ಇಟ್ಸ್ ಎ ಕಲ್ಚರ್ ಆ್ಯಂಡ್ ದಟ್ಸ್ ಸೋ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ವಾಟ್ ಕನ್ನಡ ಈಸ್, ವಾಟ್ ಈಸ್ ದ ರಿಚ್ನೆಸ್ ಆ್ಯಂಡ್ ಹೌ ದ ಪೀಪಲ್ ಆರ್. ಸೊ ಸೋಫಿಯಾಟ್ಸ್ಗೆ ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಲಿ, ನಾಳೆ ಎಕ್ಸಾಮ್ಸಲ್ಲೂ ಒಳ್ಳೆ ಮಾರ್ಕ್ಸ್ ತೊಗೊಳ್ಳಿ, ಚೆನ್ನಾಗಿ ಆಟ ಆಡಿ, ಕಲ್ಚರಲ್ ಪ್ರೋಗ್ರಾಮ್ಸಲ್ಲೂ ಚೆನ್ನಾಗಿ ಮಾಡಿ, ಲೈಫ್ ಎಂಜಾಯ್ ಮಾಡಿ, ಸ್ಟೇ ಹೆಲ್ತಿ, ಸ್ಟೇ ಹ್ಯಾಪಿ, ಸ್ಟೇ ಬ್ಲೆಸ್. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಥ್ಯಾಂಕ್ ಯು. It's my pleasure to announce the rank holders of the academic year of 2022-2023 who made both school and their parents proud. This is an award that recognizes the students' hard work and excellence in the school. It praises them for their efforts inspiring other students. Now, I would like to announce the rank holders of classes 1 to 5. Devesh Subha of class 1. Krishnendu Mandal of class 2. Lochana J of class 3. Jasmine Mary of class 4. Jane of class 5.
ಯು ಮಿಸ್ಟರ್ ಎಲ್ ವೈ ರಾಜೇಶ್ ಸರ್ ಫಾರ್ ದ ಪವರ್ ಪ್ಯಾಕ್ಡ್ ಮೆಸೇಜ್. ಇಟ್ ವಾಸ್ ಮೋರ್ ದ್ಯಾನ್ ದ ಸಿಂಪಲ್ ಟಾಕ್. ಇಟ್ ವಾಸ್ ಅ ಮೆಸೇಜ್ ಆರ್ ಇನ್ಫಾರ್ಮೇಶನ್ ಆರ್ ಲಾಟ್ಸ್ ಆಫ್ ಇನ್ಸೈಟ್ ಯು ಗೇವ್ ಟು ಆಲ್ ಆಫ್ ಅಸ್ ಆ್ಯಂಡ್ ರಿಯಲಿ ಡೀಪ್ಲಿ ಇಟ್ ವೆಂಟ್ ಇನ್ ಟು ಅವರ್ ಹಾರ್ಟ್. ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಆಲ್ಸೋ ಫಾರ್ ಗಿವಿಂಗ್ ಅವೇ ದ ಪ್ರೈಸಸ್. We feel so proud to have Reverend Father Amarnath Dinesh Roy with us this evening as our chief guest. Father is from the field of education and is touching the hearts of so many children as a passionate educator. It is always fitting to listen to his power-packed message. After his message, Father also will give away the academic awards for 6 to 10 standard students who got first rank. The award ceremony will be assisted by Mr. Romy and Mrs. Bindu. Father, kindly give a message. Respected dignitaries on the dais, their parents, staff members, students and well-wishers, I think our Sir Sri Rajesh spoke beautifully. I don't want to take much of your time. If this generation, if somebody, a boy, wants to propose a love to a girl, he would directly go or he send it on a WhatsApp. 30 years back, one boy wrote a letter and gave it in a textbook asking the girl, if you love me, you come in red dress. The girl next day came in an yellow dress and gave back the book. So the boy was very disappointed, she didn't come in red dress. After 10 years, he took that textbook and as he was opening, a note was there in it and the girl had written, I don't have a red dress and I will come in a yellow dress. Which means she proposed her love also, but this boy didn't open the textbook. Sometimes, that's how boys are, so also are girls. Our children sometimes don't open their textbooks, like our generation is today's generation as well. You ask them, yen homework kotru, yen homework illa, no homework, isn't it? Sometimes we send them to tuitions and we think they're studying there. The tuition miss has 20 children, she can't concentrate on everyone. And then they come back to be the same. Dear parents, as emphasized, as I'm also in a school, I realize our children, when they come back to school the next day, they are sleeping because the whole night they are with the mobiles playing some game or playing something. And as parents, you all are busy watching something and you eat late, sleep late, and the children are not active. And when they're not active the next day, they're not able to concentrate and learn and study. Go to bed early. And that is how we all grew up. And that is how we have to teach our children as well. Early to bed, early to rise. Make sure your children sleep by 10 o'clock. As sir said, don't use your mobiles. You can't tell your children, don't use your mobile, don't play with it, when the mother is watching or father is watching YouTube channels, the shots and so on. You have to lead by example, which means you put off your mobiles. When you are sitting to eat together, no mobiles. All of you come together, sit together, eat together. And there you share, you see a child growing, a child eating, and the family bonding is there, the love is there. And when there is love, there is joy, you can see the healthy growth of the family. So, I wish we all take a resolution. By 10 o'clock, we will go to sleep. Unless you're working late in the night or something. But make sure your children sleep early. Make sure, even if your children use the mobile for some time, take it off. Let them go to sleep. If you use your mobile till 10 o'clock, you will go to sleep only at 10:30 or 11 o'clock because your eyes are still bright and you can't sleep, you can't close it. So that is why you keep the mobiles off after some time.
Let them play, let them use for knowledge, whatever it is, but keep it off. Spend time together and see the growth of a children. Make them to read. Make them to read loudly. As I was saying, make them read loudly Kannada, read Hindi loudly, read English loudly. And when they read loudly, you know that something will go into their head. And when they read loudly, they also learn how to speak, how to read, and the pronunciations come out well. And that is very important. Switch off your TV, switch off your things, and make your children to read loudly. I wish on this day, a joyous day, as you celebrate the annual day, it's a day of celebration, displaying your talents. May God bless the school, may God bless the management, and God bless our parents and our children. God bless. Announcing the names of the rank holders of the academic year 22-23. To begin with, we have the first rank holders of 6th to 9th standard. May I request the chief guest, Reverend Father Amarnath, to give away the awards. Toppers of 22-23. Trisha Das of class 6, securing the top rank. Securing the top rank. Vishwa of class 8, securing the top rank. Adarsh of class 9, securing the top rank. We have two toppers of last year's 10th standard batch who will be given the cash award right now. Akshata V securing the top spot with 96.3%. And in the second place, Tanishka with 93.2%. Thank you, Reverend Father Amarnath, for such a powerful message, especially to motivate our students to open the book. I don't know, did they understand or not? If you have understood, I'm sure as soon as you reach home, you'll open the book today itself. So please keep opening the book to see what message is there, or else it may be too late. We have listened to our two chief guests who have wonderful message, who have given a wonderful message for all of us to reflect on. Now we have another important person to listen to, Mrs. Jayalakshmi, the parent representative. As a teacher and parent, she is the right person to give us a fitting message. Ma'am, please. ಎಲ್ಲರಿಗೂ ನಮಸ್ಕಾರ. ಮಾನ್ಯ ಪ್ರಾಂಶುಪಾಲರಿಗೆ, ಗೌರವಾನ್ವಿತ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಪೂಜ್ಯ ಗುರುವೃಂದರವರಿಗೆ ಪ್ರಣಾಮಗಳು. ವೇದಿಕೆ ಮೇಲೆ ಆಸೀನರಾದ ಮುಖ್ಯ ಅತಿಥಿಗಳಾದ ಶ್ರೀಯುತ ಎಲ್ ವೈ ರಾಜೇಶ್ ಸರ್ ಹಾಗೂ
ಫಾದರ್ ಅಮರನಾಥ್ ದಿನೇಶ್ ಸರ್ ಅವರಿಗೆ ನಮನಗಳು. ಇಲ್ಲಿ ನೆರೆದಿರುವ ಪೋಷಕ ವೃಂದದವರಿಗೆ ಹಾಗೂ ನನ್ನ ಪ್ರೀತಿಯ ಮಕ್ಕಳಿಗೆ ನಮಸ್ಕಾರಗಳು. ನಾನು ಕಂಡ ಸೋಫಿಯಾ ಶಾಲೆ. ಇಲ್ಲಿ ಮೂರು ಮುಖ್ಯ ವಿಷಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡಲಾಗುತ್ತದೆ, ಅದು ಶಿಸ್ತು, ಶಿಕ್ಷಣ, ಮಕ್ಕಳ ಕೌಶಲ್ಯಗಳು. ನನ್ನ ಕುಟುಂಬದಿಂದ 4 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿದ್ದಾರೆ. ಅವರಲ್ಲಿ ಒಬ್ಬರು ಉತ್ತಮ ವಿದ್ಯಾಭ್ಯಾಸ ಪಡೆದು ಹೆಚ್ಚಿನ ಶಿಕ್ಷಣಕ್ಕಾಗಿ ಕಾಲೇಜು ಸೇರಿಕೊಂಡಿದ್ದಾರೆ. ಮುಗ್ಧ ಮಕ್ಕಳ ಮನಸ್ಸು ಹಸಿಗೋಡೆ ಇದ್ದಂತೆ, ಬಾಲ್ಯದಲ್ಲಿ ಕೊಡುವ ಶಿಕ್ಷಣ ಶಾಶ್ವತವಾಗಿ ಉಳಿಯುತ್ತದೆ. ಈ ಶಾಲೆಯಲ್ಲಿ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಎಲ್ಲ ತರಗತಿವಾರು ಹಾಗೂ ಕಾಲಕಾಲಕ್ಕೆ ಸರ್ಕಾರಿ ನಿಗದಿಪಡಿಸಿರುವ ಪರೀಕ್ಷೆಗಳನ್ನು ಸಹ ಮಾಡಲಾಗುತ್ತಿದೆ. ಶಿಕ್ಷಣ ಮಾತ್ರವಲ್ಲದೆ ಕ್ರೀಡೆ, ಯೋಗ, ಕರಾಟೆ ತರಬೇತಿ ಹೀಗೆ ಹಲವಾರು ರೀತಿಯ ಪಠ್ಯೇತರ ಚಟುವಟಿಕೆಗಳಲ್ಲೂ ಮಕ್ಕಳು ಭಾಗಿಯಾಗುವ ಅವಕಾಶವಿದೆ. ರಸಪ್ರಶ್ನೆ, ವಿಜ್ಞಾನ, ಕಲೆ, ಗಣಿತ ಎಂಬ ಕ್ಲಬ್ಗಳನ್ನು ರಚಿಸಿ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಹೊರತರಲು ಪ್ರಯತ್ನಿಸುತ್ತಾರೆ. ಇದಲ್ಲದೆ ಸ್ತಬ್ಧಚಿತ್ರಗಳನ್ನು ಮಕ್ಕಳಿಂದಲೇ ಮಾಡಿಸಿ ಅವರ ಆಲೋಚನೆಗಳಿಗೂ ಸಹ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳನ್ನು ಪಡೆದಿರುವ ವಿದ್ಯಾರ್ಥಿಗಳಿಗೆ ಪೂರಕ ಬೋಧನೆ ನೀಡಿ ಶೈಕ್ಷಣಿಕ ಅಭಿವೃದ್ಧಿಯಾಗಲು ಪ್ರೋತ್ಸಾಹ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ 10 ತರಗತಿಯ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡಿ ವಾರ್ಷಿಕ ಪರೀಕ್ಷೆ ಬರೆಯಲು ತಯಾರು ಮಾಡಿ ಹೆಚ್ಚಿನ ಫಲಿತಾಂಶ ಮಕ್ಕಳು ಪಡೆದು ಭವಿಷ್ಯವನ್ನು ರೂಪಿಸಿಕೊಳ್ಳಲು ಇಲ್ಲಿನ ಶಿಕ್ಷಕರು ಶ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಸಂಪೂರ್ಣ ಶೈಕ್ಷಣಿಕ ಹಾಗೂ ಸರ್ವತೋಮುಖ ಬೆಳವಣಿಗೆಗೆ ಮೂಲ ಕಾರಣ ಪ್ರಾಂಶುಪಾಲರಾದ ಶ್ರೀಮತಿ ಇಮ್ಯಾಕ್ಯುಲೇಟ್ ಮೇಡಮ್, ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಮ್ಯಾಥ್ಯೂ ಸರ್ ಹಾಗೂ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಶಿಕ್ಷಕ ವೃಂದದವರು ಸಹ ಕಾರಣಕರ್ತರಾಗಿದ್ದಾರೆ. ಆದ್ದರಿಂದಲೇ ನಿರ್ಭಯವಾಗಿ ಮಕ್ಕಳು ಸಂಪೂರ್ಣ ಶೈಕ್ಷಣಿಕ ಏಳಿಗೆ ಈ ಶಾಲೆಯಲ್ಲಿ ಆಗುತ್ತದೆ ಎಂದು ನಾನು ನಂಬಿದ್ದೇನೆ. ವಿದ್ಯಾರ್ಥಿಗಳಲ್ಲಿ ಯೋಚನೆಗಳು ಸರಿಯಿದ್ದರೆ, ಹೋಗುವ ದಾರಿ ನ್ಯಾಯವಾಗಿದ್ದರೆ, ಪ್ರಯತ್ನದ ಜೊತೆ ಪರಿಶ್ರಮವಿದ್ದರೆ, ಗೆಲ್ಲಲೇಬೇಕು ಎಂಬ ಛಲವಿದ್ದರೆ, ಮನಸ್ಸಿನಲ್ಲಿ ದೃಢ ಸಂಕಲ್ಪವಿದ್ದರೆ ನಮ್ಮನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬ ಕಿವಿಮಾತು ಹೇಳುತ್ತಾ ಪೋಷಕರ ಪರವಾಗಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಮಾನ್ಯ ಪ್ರಾಂಶುಪಾಲರಿಗೆ, ಗೌರವಾನ್ವಿತ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಪೂಜ್ಯ ಗುರುವೃಂದದವರಿಗೆ ಮತ್ತು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕಾರಣಕರ್ತರಾದ ಪೋಷಕರಿಗೂ ಹಾಗೂ ಪ್ರೀತಿಯ ಮಕ್ಕಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.